Deluxe. No. ಏ ಬೇತಡ, ಯಾಕೆ ಅಳ್ತಿದ್ಯಾ? ಈ ಜನರು ಹೀಗೇನೆ, ಎಲ್ಲೇನು ಮಾತಾಡಬೇಕು ಒಂದು ಗೊತ್ತಾಗಲ್ಲ. ಮೂರ್ಖ ಜನರು, ಬಾಯಿ ಬಂದಾಗೆಲ್ಲ ಮುಗಿ ಬಿಡ್ತಾರೆ. ಸಂಸಾರ ಮಗು ಅಂತ ತುಂಬ ಕನ್ಸುಗಳು ಕಟ್ಕೊಂಡಿದ್ದೀನಿ ಗುಂಡ. ಇವ್ರಿಗೆ ಸರ್ವನಾಶ ಆಗೋಗಿ ಅದಕ್ಕಂತ ಶಾಪ ಆಗ್ತಾರಲ್ಲ, ಭಯ ಆಗಲ್ವ ನನಗೆ? ಏ ಬೇತಾಳ, ಈಗಿನ ಕಾಲದಲ್ಲಿ ಒಳ್ಳೆಯವ್ರ ಶಾಪನೇ ತಟ್ಟಲ್ಲ ಅಂತ. ಈ ಮೂದೇವಿಗಳ ಶಾಪ ಎಲ್ಲ ಯಾವುದಾದ್ರು ಕಸದ ಬುಟ್ಟಿ ಹೋಗಿಬಿಡುತ್ತೆ. ನೋಡು, ಈ ದೇಹದಲ್ಲಿ ಉಸಿರಿರೋವರೆಗೂ ಈ ಗುಂಡ ನಿನ್ನ ಜೊತೆಯಲ್ಲಿ ನಿನ್ನ ಕೈ ಇಟ್ಕೊಂಡು ಹೀಗೆ ನಿಂತಿರ್ತೀನಿ, ನಿನ್ನ ಎಲ್ಲ ಕನಸುಗಳು ನೆರವೇರಿಸ್ತೀನಿ. ನಾವು ಎಲ್ರಿಗಿಂತನೂ ತುಂಬ ಚೆನ್ನಾಗಿ ಬಾಳ್ತೀವಿ. ನೋಡ್ತಾ, ಧೈರ್ಯವಾಗಿರುವ ಎಲ್ಲ ಸಮಸ್ಯೆಯಲ್ಲಿ ಕಾರಣ ನಾನೇ ತಾನೆ, ನಾನೇ ಸಾಲ್ವ್ ಮಾಡ್ತೀನಿ. ಹೇ ಗುಂಡು, ಅವರಮ್ಮ ಬಂದಷ್ಟೆಲ್ಲ ರಂಪಾಟ ಮಾಡಿದ್ರು, ಅವ್ರು ಹೋಗಲಿಲ್ಲ, ಕೇರೆ ಮಾಡಲಿಲ್ಲ, ಇನ್ನಿಂದ ಹೇಗಾಗುತ್ತೆ? ಹೇಳೋ ರೀತಿಲಿ ಹೇಳಿದ್ರೆ ಎಲ್ಲ ನಡೆಯುತ್ತೆ. ಏನ್ ಪ್ರೀತಮ್, ಅರ್ಜೆಂಟಾಗಿ ಬರಕ್ಕೆ ಹೇಳಿದ್ರಿ, ಏನ್ ವಿಷಯ? ನಾಯಕ್ರೆ, ನಾನು ನಿಮಗೊಂದು ಪ್ಲ್ಯಾನ್ ಕೊಟ್ಟಿದ್ದೆ, ಆದರೆ ನೀವು ಅದನ್ನು ಇನ್ನೂ ಎಕ್ಸಿಕ್ಯೂಟೇ ಮಾಡಿಲ್ಲ. ಅದೇನು ಗೋಡೆ ಕಟ್ಟೋ ಕೆಲಸ ಏನ್ರಿ? ಇವತ್ತು ಇಷ್ಟೇ ಇರಬೇಕು, ನಾಳೆ ಅಷ್ಟೇ ಇರಬೇಕು ಅನ್ನೋದಕ್ಕೆ ಸ್ವಲ್ಪ ಟೈಮ್ ಕೊಡಿ ಸ್ವಾಮಿ. ಟೈಮ್ ಕೊಡೋಕ್ಕಾಗಲ್ಲ ನಾಯಕ್ರೆ, ಟೈಮ್ ಕೊಟ್ಟಷ್ಟು ಅವ್ರು ಇನ್ನೂ ಹತ್ತಿರ ಆಗಿಬಿಡ್ತಾರೆ. ಒಂದು ಕೆಲಸ ಮಾಡಿ, ಅವ್ರ ಮನೆ ಮುಂದೆ ಹೋಗಿ ಧರಣಿ ಕುತ್ಕೊಂಡ್ಬಿಡಿ, ಕರ್ಮ ತಪ್ಪುತ್ತೆ ನಮಗೆ. ಯಾಕೆ ನಾಯಕ್ರೆ, ತುಂಬ ಸಿಡಿಮಿಡಿ ಅಂತಿದ್ದೀರಾ ಇವತ್ತು? ಮತ್ತಿನ್ನೇನು, ಒಂದು ಹಾಡಲ್ಲಿ ಶ್ರೀಮಂತ ಬಡವ ಆಗೋದಕ್ಕೆ, ಬಡವ ಶ್ರೀಮಂತ ಆಗೋದಕ್ಕೆ ಇದು ಸಿನಿಮಾ ಕೆಟ್ಟೋಚೇನ್ರಿ? ಪ್ರತಿಯೊಂದಿನೂ ಲೆಕ್ಕಾಚಾರ ಹಾಕಿ ಮಾಡಬೇಕಾಗ, ಮುಂದಿನ ಪರಿಣಾಮ ಏನಾಗುತ್ತೆ ಅಂತ ಯೋಚನೆ ಮಾಡಿ ದೂರದೃಷ್ಟಿಯಿಂದ ಮಾಡಬೇಕಾಗುತ್ತೆ. ಪಟಾಪಟ್ ಅಂತ ಏನು ಮಾಡೋಕ್ಕಾಗಲ್ಲ. ಬೇರೆ ನಾಯಕ್ರೆ, ನಿಮ್ಗೆ ಅಲ್ಲಿ ಆಗಲ್ಲ ಅಂತಂದರೆ ಆಗಲ್ಲ ಅಂತ ನೇರವಾಗಿ ಹೇಳಿಬಿಡಿ. ಈ ಬಿಟ್ಟಿ ಭಜನೆ ಎಲ್ಲ ಬೇಡ ನನಗೆ, ನನ್ನ ಪೇನ್ ಅರ್ಥ ಆಗಲ್ಲ ನಿಮಗೆ. ನನ್ನ ಪೇನ್ ನಿಮಗೂ ಅರ್ಥ ಆಗ್ತಾ ಇಲ್ಲ, ಎಲ್ಲ ನಿಮ್ಮ ಆ್ಯಂಗಲಿಂದ ನೋಡ್ತಾ ಇದ್ದೀರಾ, ಅದೇ ಸಮಸ್ಯೆ ಆಗಿರೋದು ನನಗೆ. ಆಯ್ತು ಬಿಡಿ, ನನ್ನ ದಾರಿ ನಾನು ನೋಡ್ಕೋತೀನಿ. ನಿಮ್ಮ ದಾರಿ ಅಂದರೆ? ಜೈಲಿಗೆ ಹೋದ್ರೂ ಪರವಾಗಿಲ್ಲ, ಆ ವಿಕ್ರಮ್ ನಾನು ಮುಗಿಸ್ಬಿಡ್ತೇನೆ. ಅಂಥ ದುಸ್ಸಾಹಸ ಕೈ ಹಾಕ್ಬಿಡಿ ಸ್ವಾಮಿ, ಅವನು ನನ್ನ ತಮ್ಮ, ನನ್ನ ರೈಟ್ ಹ್ಯಾಂಡ್, ನನಗೋಸ್ಕರ ಅವನು ಪ್ರಾಣ ಬೇಕಾದರೂ ಕೊಡ್ತಾನೆ, ಹಾಗೆ ನನಗೋಸ್ಕರ ಪ್ರಾಣ ಬೇಕಾದರೂ ತೆಗಿತಾನೆ. ಅವನು ನಾನು ಬಿಟ್ಕೊಡೋಕ್ಕಾಗಲ್ಲ, ಇದನ್ನು ಬರೆದಿಟ್ಕೊಂಬಿಡಿ. ವೇದ ನಿಷೇಧದಲ್ಲಿ ಫೈಟ್ ಮಾಡಿ, ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ, ಆದರೆ ವಿಕ್ರಮ್ ತಂಡಕ್ಕೆ ಯಾವುದೇ ಕಾರಣಕ್ಕೂ ಹೋಗಬೇಕು. ವೇದಗೋಸ್ಕರ ಫೈಟ್ ಮಾಡ್ತಾ ಇದ್ರೆ ಅವನು ಅಡ್ಡ ಬರ್ತಾ ಇದ್ದಾನಲ್ಲ. ಅಡ್ಡ ಬರ್ದಂಗೆ ನಾನು ಮಾಡ್ತೀನಿ ಅಂತ ಹೇಳದ್ನಲ್ಲ. ಏನು ಪರ್ಸನಲ್ ಆಗಿ ಮಾತಾಡ್ಬೇಕು ಅಂತ ಕರೆಸಿ, ಇಬ್ರು ಸುಮ್ಮನೆ ನಿಂತಿದ್ದೀರಾ? ನಿನಗೊಂದು ವಿಷಯನ ಹೇಗೆ ಅರ್ಥ ಮಾಡಿಸೋ ಅಂತ ಗೊತ್ತಾಗ್ತಿಲ್ಲ. ವಿಷಯ ಏನು ಅಂತ ನೀವು ಹೇಳಿ, ಅರ್ಥ ಆಗಲಿಲ್ಲ ಅಂದರೆ ನಾನೇ ಕೇಳ್ತೀನಿ. ಸಾಕ್ಷಿ, ನಿನ್ನ ಮನಸ್ಸು ಮುಟ್ಕೊಂಡೇಳು, ನೀನು ಮಾಡ್ತಿರೋದು ನಿನಗೆ ಸರಿ ಅನ್ನಿಸ್ತಿದ್ಯಾ? ಅಂಥದ್ದು ಏನು ಮಾಡ್ತಾ ಇದ್ದೀನಿ, ಸರಿಯಾಗಿ ಕಾಣಿಸ್ತಾ ಇಲ್ಲ ಅವ್ರ ಥರದ್ದು. ಸಾಕ್ಷಿ, ಯಾವುದನ್ನಾದರೂ ಬೇಕಿದ್ರೆ ದೌರ್ಜನ್ಯದಿಂದ ದಬ್ಬಾಳಕ್ಕಿಂತ ಪಡ್ಕೋಬೋದು, ಆದರೆ ಪ್ರೀತಿ ಅನ್ನೋದು ಇದೆಯಲ್ಲ, ಅದನ್ನು ಫೋರ್ಸ್ಫುಲ್ ಪಡ್ಕೊಳ್ಳೋದಕ್ಕಾಗಲ್ಲ. ನೀನು ಹೇಳ್ತಾ ಇರೋದು 100% ನಿಜ. ಇಷ್ಟೆಲ್ಲ ಗೊತ್ತಿದ್ಮೇಲೆ ಮತ್ತೆ ಹಠ ಮಾಡ್ಕೊಂಡು ನಮ್ಗೆ ತೊಂದರೆ ಕೊಡ್ತಿದ್ಯಾ? ನಾನೇನು ತೊಂದರೆ ಕೊಡ್ತಾ ಇದ್ದೀನಿ, ಒಬ್ಳು ಹೆಂಡತಿಯಾಗಿ ನನ್ನ ಕರ್ತವ್ಯನ ಶ್ರದ್ಧಾ ಭಕ್ತಿಯಿಂದ ಮಾಡ್ತಾ ಇದ್ದೀನಿ. ಇಲ್ಲೇ ಆಟೋ, ಲೈಫಲ್ಲಿ ಒಂದೇ ಸಾರಿ ಪ್ರೀತಿ ಅನ್ನೋದು ಹುಟ್ಟೋದ ಕಡೆ, ಅದು ಆಲ್ರೆಡಿ ಇವಳ ಮೇಲೆ ನನಗೆ ಹುಟ್ಟಿದೆ. ಇದ್ರೆ ಇರಲಿ ಬಿಡು, ಅದರಿಂದ ನನಗೇನು ಲಾಸ್? ನೀನೇ ಹೇಳ್ದಿಲ್ಲ ಪ್ರೀತಿ ಅನ್ನೋದು ಲೈಫಲ್ಲಿ ಒಂದೇ ಸಲ ಹುಟ್ಟೋದು ಅಂತ, ಅದು ನನಗೆ ನಿನ್ನ ಮೇಲೆ ಹುಟ್ಟಿದೆ. ಅದು ನಿನ್ನೆ ಮೊನ್ನೆಯಿಂದ ಅಲ್ಲ, ಚಿಕ್ಕ ವಯಸ್ಸಿಂದ. ಒನ್ ಸೈಡ್ ಲವ್ಯಿಂದ ಯಾವ ಪ್ರಯೋಜನೂ ಇಲ್ಲ ಸಾಕ್ಷಿ, ಅದರಿಂದ ನೀನೇ ನರಳೋದು. ಈ ನರಳಿಕೆ ನನಗೆ ಆನಂದ ಕೊಡ್ತಿದೆ, ನನ್ನನ್ನು ಜೀವಂತವಾಗಿಟ್ಟಿದೆ. ನಾನು ಇವನನ್ನು ಮನಸ್ಫೂರ್ತಿಯಾಗಿ ಗಂಡ ಅಂತ ಒಪ್ಕೊಂಡು ಆಗಿದೆ. ಈ ತಾಳಿ ಕಟ್ಕೊಂಡು ಸಂಪೂರ್ಣವಾಗಿ ಅವನ ಹೆಂಡತಿಯಾಗಿ ಬದುಕ್ತಾ ಇದ್ದೀನಿ. ಸರಿ ಕಣೆ, ನಿನ್ನಿಷ್ಟದ ಪ್ರಕಾರ ನಿನ್ಗೆ ಹೆಂಗೆ ಬೇಕೋ ಹಂಗೆ ಬದುಕು, ನನಗೇನು ಬೇಜಾರಿಲ್ಲ. ಆದರೆ ನಮ್ಮ ಮಧ್ಯೆ ಬಂದು ತೊಂದರೆ ಕೊಡಬೇಡ, ನಮ್ಮನ್ನು ನಮ್ಮ ಪಡೆ ಬಿಟ್ಬಿಡು.
ನಾನೇ ನಿಮಗೆ ಪಾಯ್ಸನ್ ಕೊಡ್ತಾ ಇದ್ದೀನ, ಮಾತೆತ್ತಿದ್ರೆ ನನ್ನನ್ನು ಬದುಕೋಗ್ಬಿಡು, ನಮ್ಮನ್ನು ಬದುಕೋಗ್ಬಿಡು ಅಂತ ಹೊರಸೆ ತೆಗಿತಾ ಇದ್ದೀರಲ್ಲ. ನೋಡು ಹೀರೋ, ನನ್ನ ಹೋರಾಟ ಎಲ್ಲ ನನಗೆ ನಿನ್ನ ಹೆಂಡತಿ ಅನ್ನೋ ಸ್ಥಾನ ಕೊಡ್ಲಿ ಅಂತ ಅಷ್ಟೇ. ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಕಣೆ. ಬೇಕಾಗಿಲ್ಲ, ನೀನ್ ನನ್ನ ಒಪ್ಕೊಳ್ಳಿಲ್ಲ ಅಂದ್ರೇನು, ನಾನ್ ನಿನ್ನ ಮನ್ಸಾರೆ ಒಪ್ಕೊಂಡಾಗಿದೆ. ಮುಗಿತಲ್ಲ ಅಲ್ಲಕ್ಕೆ ಪಂಚಾಯಿತಿ. ನೋಡು, ನೀನ್ ಬೆಳಗ್ಗೆಯಿಂದ ಏನು ತಿಂದಿಲ್ಲ, ನಾನು ಹೋಗಿ ಅಡ್ಗೆ ಮಾಡ್ತೀನಿ. ಈ ತರ ಮೀಟಿಂಗ್ ಇಂದ ಯಾವುದೇ ಪ್ರಯೋಜನ ಇಲ್ಲ. ನೀನ್ ಏನೇ ಬೆಣ್ಣೆ ಹಚ್ಚಿ ನೈಸ್ ಮಾಡಿದ್ರು ನಾನ್ ನನ್ನ ನಿರ್ಧಾರನ ಬದಲಾಯಿಸಲ್ಲ. ಯಾವತ್ತಿದ್ರೂ ನೀ ನನ್ ಗಂಡ, ನಾನ್ ನಿನ್ನ ಹೆಂಡತಿ ಅಷ್ಟೇ. ಅದನ್ನ ನೀನ್ ಹಣೆ ಮೇಲೆ ಅಚ್ಚ ಹಾಕ್ಸ್ಕೋಬಿಡು. ಗುಂಡ, ಡಿಸಪಾಯಿಂಟ್ ಆಗ್ಬೇಡ, ಅವಳನ್ನ ಸಮಾಧಾನವಾಗಿ ಟ್ಯಾಕಲ್ ಮಾಡೋಣ. ಆರ್ತಿರ ಅವತಾರ ನೋಡು, ಇದೆಲ್ಲ ಸರಿ ಹೋಗೋತರ ಕಾಣಿಸುತ್ತೆ ನಿಂಗೆ. ಗೌತಮ ಬುದ್ಧನ ತಾಳ್ಮೆ ಮುಂದೆ ಅಂಗುಲಿಮಾಲ ಅನ್ನೋ ರಾಕ್ಷಸನೆ ತನ್ನ ಕಟುಕುತನ ಬಿಟ್ಟು ಶರಣಾಗ್ಬಿಟ್ಟ. ಇನ್ನು ಇವಳೆಲ್ಲ ಯಾವ ಲೆಕ್ಕ ಗುಂಡ? ಇಟ್ಸ್ ಜಸ್ಟ್ ಮ್ಯಾಟರ್ ಆಫ್ ಟೈಮ್. ಆರ್ ಯು ಶೋರ್? ಐ ವೆರಿ ಶೋರ್. ನನ್ ತುಂಬಾ ನಂಬಿಕೆ ಇದೆ ಗುಂಡ, ಎಲ್ಲ ಸರಿ ಹೋಗುತ್ತೆ. ಮತ್ತೆ ಆಗ್ಲೇ ಅಳ್ತಿದ್ದೆ. ಏನೇ ಕಾನ್ಫಿಡೆನ್ಸ್ ಇದ್ರು ನಾನು ಒಂದು ಹೆಣ್ಣು ಗುಂಡ, ಯಾರಾದ್ರೂ ಬೈದ್ರೆ ನೋವಾಗುತ್ತೆ, ಹತ್ರ ಕೇಳ್ಕೊಂಡ್ರೆ ಸಂತೋಷ ಆಗುತ್ತೆ. ಎಷ್ಟು ಚೆನ್ನಾಗಿತ್ತು ಆ ದಿನಗಳು. ನಾನು ವೇದ ಖುಷಿಯಾಗಿ ನಕ್ಕೊಂಡು ರೇಗಿಸ್ಕೊಂಡು ಕಾಲೇಳ್ಕೊಂಡು ಮಮತೆ ತೋರಿಸ್ಕೊಂಡು ದೊಡ್ಡದವರೆಲ್ಲ ನಾವು ಅತ್ತೆ ಸೊಸೆಯೆಲ್ಲ ತಾಯಿ ಮಗಳು ಅಂತ ಕರೆಯೋರು. ನಮ್ಮ ಸಂಬಂಧ ನೋಡಿ, ಯಾರ ಹೊಟ್ಟೆ ಉರ್ಕೊಂಡ್ರು ಯಾರು ಕಣ್ಬೇಕು? ಪಾಪ ಬೇದ ನನ್ನ ಕಣ್ಣಿಗೆ ಎಷ್ಟು ಕಷ್ಟಪಡ್ತಿದ್ದಾಳೆ, ಆದರೂ ನನ್ನ ಕೈಯಲ್ಲಿ ಏನೂ ಮಾಡೋಕ್ಕಾಗ್ತಿಲ್ಲ. ಈ ಪರಿಸ್ಥಿತಿ ಯಾವಾಗ ಬದಲಾಗುತ್ತೋ ಆವಾಗ ನಾವೆಲ್ಲರೂ ಮೊದಲಿನ ಹಾಗೆ ಆಗ್ತೀವೋ. ವೇದನ್ಗೆ ನಾನು ಮಾಡಿರೋ ಬಿಸಿಬೇಳೆ ಬಾತ್ ಅಂದರೆ ತುಂಬ ಇಷ್ಟ. ಇವತ್ತು ಯಾಕೋ ನನಗೆ ಅನಿಸ್ತಾ ಇದೆ, ನಾನು ಅವಳನ್ನು ಕರೆದು ಕೂರಿಸಿ ನನ್ನ ಕೈಯಾರೆ ನಾನೇ ಈ ಬಿಸಿಬೇಳೆ ಬಾತನ್ನು ತಿನ್ನಿಸ್ಬೇಕು ಅಂತ. ಆದರೆ ನನ್ನ ಕೈಲಿದ್ದು ಯಾವುದೂ ಸಾಧ್ಯ ಇಲ್ಲ. ಸಾಕ್ಷಿ ಮನೆಗೆ ಬಂದಾಗಿಂದ ಶೈಲಿಗೆ ಹುಚ್ಚಿ ಆಡಿದಾಗ ಆಡ್ತಾ ಇದ್ದಾಳೆ, ಚಿಕ್ಕ ಚಿಕ್ಕ ವಿಷಯನ ದೊಡ್ಡ ರಂಪ ಮಾಡ್ತಿದ್ದಾಳೆ. ನೀನಾದರೂ ವೇದನ ಜೊತೆ ಇರೋದನ್ನು ನೋಡಿದ್ರೆ ಪಾಪ ವೇದನ ಗುಳಿಗಾಲ ಇಲ್ಲ. ಆದರೆ ನಾನು ವೇದನ್ಗೆ ಅಂತ ಮಾಡಿರೋ ಬಿಸಿಬೇಳೆ ಬಾತ್ ಹೇಗೆ ತಲುಪಿಸೋದು?